ऐसा लगता है कि ये बीजेपी की सरकार यहाँ पर कर्नाटक में है या नहीं है? सरकार कहाँ है, सो रही है या मर गई है? हगरनगर सरकार भ्रष्ट सरकार रेपिस्ट सरकार। इस सरकार के जुल्म से ना कोई पुलिस वाले बचे हैं, ना कोई ऑफिशियल बचा है, ना कोई जनता बची है। बीजेपी से बेटी को बचाओ, ये नौबत आई सो है। गुंडागिरी सरकार रईतर बड़बर रक्त हीरतक सरकार। वो जो कातिल मिलेंगे उनको सजाए मौत देनी चाहिए। लॉ एंड ऑर्डर के कुछ इज्जत रख रहे क्या नहीं रख रहे क्या मालूम नहीं। This video present by Mannur Multi Speciality Hospital, highly qualified and well experienced doctors team for emergency and trauma care 24/7 at Bare Hill Circle Ring Road, Gulbarga. आज यहाँ पर डिस्ट्रिक्ट ऑफिस पे तमाम कांग्रेस के डिस्ट्रिक्ट प्रेसिडेंट जगदेव साहब के क़यादत में और आलम प्रभु पाटिल और बीआर पाटिल साहब के क़यादत में तमाम कारपोरेटर जिला पंचायत और जो है तमाम जो है ग्राम पंचायत के तमाम कांग्रेस के कार्यकर्ता और हमारे जो है नीलकंठ मोलगे साहब के तमाम क़यादत में आज यहाँ पर बहुत बड़ी जुलूस के तहत जो आलंद में एक 14 साल के बच्ची का जो है रेप हुआ है और साथ ही साथ उसका जो है एक मर्डर हुआ है। ऐसा लगता है कि ये बीजेपी की सरकार यहाँ पर कर्नाटक में है या नहीं है? क्या सरकार चला रही है, क्या इस कर्नाटक को क्या भगवान चला रहा है? ये तो कुछ समझ में नहीं आ रहा है। लेकिन ये हरकतें गरीबों के साथ में पूरा जो है ना हर समाज के साथ में आज जो है यहाँ पे लूट मार हो रहा है, रेप हो रहा है, डकैत हो रहा है। इस सरकार के जुल्म से ना कोई पुलिस वाले बचे हैं, ना कोई ऑफिशियल बचा है, ना कोई जनता बची है। तो याद रखने चाहिए कि यहाँ के कर्नाटक की जनता को कि इस सरकार को जिस तरीके से जो है ना यहाँ पे कानून का दुरुपयोग कर रहे हैं लोग और यहाँ पे लूट मार के अलावा और कुछ नहीं कर रहे हैं। जिस तरह आलम प्रभु पाटिल साहब यहाँ पे जो है ना उस परिवार के लिए हम जो है 25 लाख का डिमांड के साथ साथ में वो जो कातिल मिलेंगे उनको सजाए मौत देनी चाहिए ताकि इससे लोगों में डर और खौफ पैदा हो जाए कि रेप करने वाला मर्डर करने वाले को यहाँ पे कानून है कर्नाटक में उनको सजाए मौत हो सकती है। इससे कुछ जो है लोगों के अंदर एक डर और खौफ आएगा बोल के जो है हम अपील करते हैं डीसी साहब से। थैंक यू, शुक्रिया। दो दिन पहले जो एक शर्मनाक घटनाएँ जो हमारे ज़िले में जो गुजरे है जो आलंद तालुका में, ये बहुत शर्मनाक है और हम इसको बहुत कंडेम करते हुए आज तमाम कांग्रेस पार्टी की तरफ से और हमारे यूथ कांग्रेस के तरफ से आज हम डीसी ऑफिस को आके एक मेमोरेंडम दिया है डीसी थ्रू सीएम को और गवर्नर को। ये मेमोरेंडम क्या है बोले तो जो इंसिडेंट हुआ है जो बच्ची है उसको न्याय मिलना बोलते अब जो जान गई है जान तो वापस नहीं आती, लेकिन उनके पेरेंट्स को कुछ तसल्ली मिलना। जो बच्चे आगे पढ़ के एक ऑफिसर बन सकती थी, आर्मी में जा सकती थी, नेवी में, किसी में भी बहुत ऑप्शंस थे। जो बच्ची का जो हक है वो गवा चुके हैं, उनके पेरेंट्स को भी बहुत हर्ट हुआ है सो है। इसीलिए हम जो बीजेपी के कार्यकर्ता कौन भी मरते थे तो NDRF फंड से या दूसरे फालतू फंड से या कौन सा तो CM फंड से इमीडिएट सैंक्शन करते थे और उनके घर को जाके RSS बीजेपी के कार्यकर्ता के घर को जाके पेरेंट्स को दे देते। ये हम देखते RSS 2 साल से। ये बच्ची का जो इंसिडेंट हो के 48 आवर्स हुआ, अभी तक ना सरकार कुछ बोला है, ना एडमिनिस्ट्रेशन कुछ बोला है और ना इंचार्ज मिनिस्टर कुछ बोला है। सरकार कहाँ है, सो रही है या मर गई है, ये मालूम नहीं हो रहा। और हम मांग करते हैं कि गवर्नमेंट इमीडिएटली 25 लाख रुपीज़ कंपनसेशन देना और जो भी गवर्नमेंट की तरफ से कंपोनेंट हेल्प हो सकता वो कंपोनेंट हेल्प भी देना। और हमें आज हर एक जगह ये महसूस हो रहा है कि एक जगह एक तरफ बीजेपी वाले बोलते हैं कि बेटी पढ़ाओ बेटी बचाओ, लेकिन यहाँ पे ऐसा चल रहा है कि एडमिनिस्ट्रेशन देख के या बीजेपी की हुकूमत देख के ये चल रहा है कि बीजेपी से बेटी को बचाओ, ये नौबत आई सो है। इसीलिए बहुत से आए, ये एक ही इंसिडेंट नहीं, हम पहले यूथ कांग्रेस की तरफ से गांजा मुक्त कलबुर्गी बोल के कैंप करे थे और गांजा भी हाईएस्ट हमारे गुलबर्ग डिस्ट्रिक्ट में पकड़े गए। अभी भी हफ्ते में 2 दिन गांजा का न्यूज़ कंपलसरी रहता और डकैती रॉबरी मर्डर बहुत से लॉ एंड ऑर्डर के कुछ इज्जत रख रहे क्या नहीं रख रहे या मालूम नहीं हो रहा। क्यों बोलते एडमिनिस्ट्रेशन उतना ख़राब हो चुका है। और जहाँ तक मेरा ख्याल है 1.5 महीना पहले एक बहुत बड़ा कांड हुआ था, कौन भी लीडर उसके खिलाफ बात नहीं करा। जो ये बोलते हैं ना स्कैनिंग का,
स्कैनिंग का बहुत बड़ा स्कैंडल हुआ था, लेकिन कोई भी बात नहीं करे, कोई भी आवाज़ नहीं करे। इसीलिए कंटिन्यू जो बच्चियाँ हैं, बच्चियाँ पे कंटिन्यू जुल्म होते रह रहे और बीजेपी चुप बैठ रही है और सो रही है। मेरे ख्याल से सो गए नहीं, इन्हों मरे सोच है। इसलिए हम तमाम कांग्रेस पार्टी की तरफ से और हित कांग्रेस की तरफ से सीएम को हम आग्रह करते हैं कि इमिडिएटली उनके फैमिली को 25 लाख रुपीज़ मुआवजा देना और जो भी हो सकता वो कार्रवाई करके। जो अभी फिलहाल एक जने को अरेस्ट करे बोल के न्यूज़ है, पूरा करेक्ट इंक्वायरी करके अभी कितने जने हैं, क्या क्या है, वो देख के एक न्याय दिलाना और उनके आत्मा को शांति देना बोल के हम आपके माध्यम के थ्रू प्रे करते हैं। इवत्तु मोन्ने ऐनु नम्म कलबुर्गी जिले अळन तालूकिनल्लि आगिरतक्कंत घटने, ಒಬ್ಬ ಹೆಣ್ಣುಮಗಳು ಅಪ್ತಾಪ್ತ ಬಾಲಕಿಯ ವಯಸ್ಸಿನ ಹೆಣ್ಣುಮಗಳು 4 ಗಂಟೆಗೆ ಮನೆಯಿಂದ ಬಯಲುದೇಶಕ್ಕೆ ಹೊರಗೆ ಹೋದಾಗ ಏನು ಕೆಲವು ದುಷ್ಕರ್ಮಿಗಳು ಆಕೆ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬರ್ಬರವಾಗಿ ಕೊಲೆ ಮಾಡಿದ್ದಾರೆ. ಈ ಘಟನೆ ಭಾಳ ಹೇಯವಾದಂಥ ಘಟನೆ, ಇದನ್ನು ಇಡೀ ಸಮಾಜ ಕಡಾಖಂಡಿತವಾಗಿ ಖಂಡಿಸ್ತದೆ. ಇದನ್ನೇ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಬಿ ಆರ್ ಪಾಟೀಲರು ಎಲ್ಲ ನಮ್ಮ ಪಕ್ಷದ ಎಲ್ಲ ಮುಖಂಡರು ಸೇರಿ ಇದನ್ನೇ ಖಂಡಿಸಿ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಯಾರು ಇವತ್ತು ಹಾಡು ಹಗಲೇ ಒಬ್ಬ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಮಾಡಿ ಅವರನ್ನು ಬರ್ಬರವಾಗಿ ಕೊಲೆಗೊಯ್ದಿದ್ದಾರೆ, ಅವ್ರ ಮೇಲೆ ಅವರನ್ನು ತಕ್ಷಣ ಈಗಾಗಲೇ ಬಂಧಿಸಿದ್ದಾರೆ, ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು, ಅವ್ರಿಗೇನು ಬಂದ್ರೆ ಶಿಕ್ಷೆ ಆಗಲೇಬೇಕು. ಮತ್ತು ಇವತ್ತೇನು ಆ ಕುಟುಂಬದ ಮಗಳನ್ನು ಕಳೆದುಕೊಂಡು ನಿರ್ಗತಿಕರಾಗಿದ್ದಾರೆ ಅವ್ರ ತಂದೆ ತಾಯಿಯರು, ಅವರಿಗೆ 25 ಲಕ್ಷ ರೂಪಾಯಿ ಪರಿಹಾರ ಕೊಡಲೇಬೇಕು. ಯಾಕಂದರೆ ಇವತ್ತು BJP ಸರ್ಕಾರದಲ್ಲಿ ಎಲ್ಲಾದರೂ ಗುಂಡೇಟಿನಿಂದ ಬಿದ್ದು RSS ಕಾರ್ಯಕರ್ತರು ಅವರಿಗೆಲ್ಲ 1 ಕೋಟಿ ರೂಪಾಯಿ ಏನಪ್ಪ ಅಂದರೆ ಹಣವನ್ನು ಕೊಟ್ಟಿರ್ತಕ್ಕಂಥ ಉದಾಹರಣೆಗಳನ್ನು ನಾವು ನೋಡಿದ್ದೇವೆ. ಆದ ಕಾರಣ ಇದು ಒಬ್ಬ ಹೆಣ್ಣುಮಗಳು, ನಿರ್ಗತಿಕ ಹೆಣ್ಣುಮಗಳು, ಏನೂ ಗೊತ್ತಿಲ್ಲದೆ ಆರಾಮಾಗಿ ಭಗವಂತನ ಆಶೀರ್ವಾದದಿಂದ ಮನೆಗೆ ಹೊರಗೆ ಹೋಗಿ ಮನೆಗೆ ಬರ್ತೀನಿ ಅಂಥೇಳಿ ವಿಶ್ವಾಸ ಇಟ್ಟು ಹೋಗ್ತಿರ್ತಕ್ಕಂಥಕ್ಕಿ ಹೆಣವಾಗಿ ಮನೆಗೆ ಬಂದಾಗ ಹೆತ್ತ ತಂದೆ ತಾಯಿಗಳ ಪರಿಸ್ಥಿತಿ ಏನಾಗ್ತದೆ? ಆದ ಇದು ಕಾರಣ ಖಂಡನೀಯವಾಗಿರ್ತಕ್ಕಂಥದ್ದು ಎಂದು BJP ಸರ್ಕಾರ ಈ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಬಂದಿದೆ. ಅಂದಿನಿಂದ ಕೊಲೆ, ಸುಲಿಗೆ, ದರೋಡೆಗಳು ಮತ್ತು PSI ಹಗರಣಗಳು ನೀವೆಲ್ಲ ನೋಡಿದಿರಿ. ಎಂತಿಂಥ ಹಗರಣಗಳು ಏನಪ್ಪ ಅಂದರೆ KPIC ಮತ್ತು ಬೇರೆ ಬೇರೆ ಅಪಾಯಿಂಟ್ಮೆಂಟ್ನೇನು ನಡೀತಾವಂತ ಹಗರಣಗಳ ಸರ್ಕಾರ, ಭ್ರಷ್ಟ ಸರ್ಕಾರ, ರೇಪಿಸ್ಟ್ ಸರ್ಕಾರ, ಗುಂಡಾಗಿರಿ ಸರ್ಕಾರ, ರೈತರ ಬಡವರ ರಕ್ತ ಹೀರ್ತಕ್ಕಂಥ ಸರ್ಕಾರ, ಎಲ್ಲ ರೀತಿಯಿಂದ ಬೆಲೆಗಳನ್ನು ಹೆಚ್ಚು ಮಾಡಿ ಬಡವರನ್ನ ಹಿಂಸೆ ಕೊಡ್ತಕ್ಕಂಥ ಸರ್ಕಾರ, ಇವತ್ತು ಸುಮ್ಮನೆ ಉಪಜೀವನಕ್ಕೂ ಜೀವನ ಉದ್ದಕ್ಕೂ ಜೀವನ ಸಾಕ್ಷಲಕ್ಕೂ ಬಿಡದೇ ಇರತಕ್ಕಂಥ ಸರ್ಕಾರ, ಈ ಸರ್ಕಾರ ಖಂಡನೀಯವಾಗಿರ್ತಕ್ಕಂಥ ಸರ್ಕಾರ. ಇದನ್ನು ತಕ್ಷಣ ಏನಪ್ಪ ಅಂದರೆ ಅವರು ಏನಾದರೂ ಮಾನವೀಯತೆ ಮನುಷ್ಯತ್ವ ಇದ್ದರೆ ಆ ಕುಟುಂಬಕ್ಕೆ ಹೋಗಿ 25 ಲಕ್ಷ ಪರಿಹಾರ ಕೊಡ್ಬೇಕಂಥೇಳಿ ನಾವು ಅದಕ್ಕೆ ದುರ್ಘಟನೆ ಬಗ್ಗೆ ನಾವು ನಮ್ಮ ಕಲಬುರಗಿ ಜಿಲ್ಲಾ ಯುವ ಕಾಂಗ್ರೆಸ್ನಿಂದ ಖಂಡಿಸ್ತೀವಿ ಮೊಟ್ಟ ಮೊದಲನೇದಾಗಿ. ಯಾಕಪ್ಪ ಅಂತಂದ್ರೆ ಈ ರಾಜ್ಯದಲ್ಲಿ ಇಂಥ ಒಂದು ಹೊಲಸು ವಾತಾವರಣ ಸೃಷ್ಟಿಯಾಗಿದೆ ಈ BJP ಸರ್ಕಾರದಿಂದ. ಬರೀ ಹೊಡೆದಾಡೋದು, ಇಂಥ ರೇಪ, ಸುಲಿಗೆ, ಗಾಂಜಾ, ದಾರು ಇದು ಬಿಟ್ಟರೆ ಏನಿಲ್ಲ. ಕ್ರೈಮ್ನೇ ಈ BJP ಸರ್ಕಾರ ಬಂದದ ಕ್ರೈಮೇ ಹೆಚ್ಚಿಗೆ ಆಗ್ತಾಯಿದೆ. ಒಬ್ಬ ಅಪ್ರಾಪ್ತ ಬಾಲಕಿಯ ಮೇಲೆ ಒಬ್ಬ ನಶಾಬಾಜಿ ಹೆಚ್ಚಿನ ಒಂದು ರೀತಿಯಲ್ಲಿ ಮಾಡಿ ಇವತ್ತೊಂದು ಅಪ್ರಾಪ್ತಿ ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿ ಇವತ್ತಿನ ದಿವಸ ನಾವು ಅದಕ್ಕೆ ಕೇಳೋದೇನಪ್ಪ ಅಂತಂದ್ರೆ ಜಿಲ್ಲಾಡಳಿತಕ್ಕೆ ಆ ಒಂದು ಹುಡುಗಿಯ ಪರಿವಾರಕ್ಕೆ ಈ 25 ಲಕ್ಷ ರೂಪಾಯಿ ನಾವೆಲ್ಲರೂ ಕಲಿತು 25 ಲಕ್ಷ ರೂಪಾಯಿ ಡಿಮ್ಯಾಂಡ್ ಇಟ್ಟೀವಿ. 25 ಲಕ್ಷ ಭಾಳ ಕಡಿಮೆ ಆಗುತ್ತೆ. ಯಾಕಪ್ಪ ಅಂತಂದ್ರೆ ಒಬ್ಬ RSS ಸತ್ತಾನ ಪ್ರವೀಣ್ ಅಂತಂದ್ರೆ ಅವನ ಮನೆ ಅಡಿಗಲಕ್ಕೆ ಒಬ್ಬ BJP ರಾಜ್ಯ ಅಧ್ಯಕ್ಷ ಹೋತ ನಳಿಲಿ ಕಟೀಲಪ್ಪ ಅಂತಂದ್ಮೇಲೆ ಇಂಥ ದುರ್ದೈವ ನಮ್ಗೆ ಈ ಒಂದು ರಾಜ್ಯದಲ್ಲಿ ನಮ್ಗೆ ಇಂಥ ಸರ್ಕಾರ ಬೇಕಾಗಿಲ್ಲ. ಯಾಕಪ್ಪ ಅಂತಂದ್ರೆ ತಿಳ್ಕೊರಿ, ಇಲ್ಲೇ ಒಬ್ಬ ಪ್ರವೀಣನಂತ ಸಾಯ್ತಾನಪ್ಪ ಅಂದ್ರೆ ಸಣ್ಣ ಬಾಲಕಿ ಅತ್ಯಾಚಾರ ಮಾಡ್ತಾರಂದ್ರೆ ಅವ್ರಿಗೆ ಇಲ್ಲಿ ತನಕ 2 ದಿನ ಆದರೂ ಕೂಡ ಯಾವುದೇ ರೀತಿ ಪರಿಹಾರ ಘೋಷಣೆ ಆಗಿಲ್ಲ. ಈ ಒಂದು ಸಣ್ಣ ಮುಗ್ಧ ಕೂಸೆ ಯಾವುದೇ ರೀತಿಯ ಒಂದು ಕೂಸಿಗೆ ಅನುಭವ ಇರಲಿಲ್ಲಂಥ ಕೂಸಿಗೆ ವೈದ್ಯಕೀಯವರು ಬಾಯಿ ಎಲ್ಲ ಅನ್ನಿತರ ಏನೋ ಮಾಡಿ ಆ ಕೂಸಿಗೆ ಒಂದು ಮಾಣಿಂತಿಕ ಹಲ್ಲೆ ಮಾಡಿ ಕಲಸೆ ಮಾಡಿಬಿಟ್ಟಿದ್ದಾರೆ ಅವರಿಗೆ. ಅದಕ್ಕೆ ಅವರಿಗೆ 1 ಕೋಟಿ ಪರಿಹಾರ ಕೊಡ್ಬೇಕಂತೇಳಿ ಇವತ್ತು ನಾನು ಕಲಬುರಗಿ ಜಿಲ್ಲಾ ಯುವಕ ಯಾಕಂದ್ರೆ ಕೊಟ್ಟಿವಿ ಎಕ್ಸಾಂಪಲ್ ಭಾಳವ. ಆ ಒಂದು ಕಾರಣಕ್ಕೆ ಇದೇ ರೀತಿ ನೀವು ಮಾಡ್ಕೋತೋದ್ರೆ ನಿಮ್ಮ BJP ಸರ್ಕಾರ ಮೂಲಿ ಗುಂಪು ಆಗೋದು ಮಾತ್ರ ಖಚಿತ ಅದ. ಇವತ್ತಿನ ದಿವಸ ಇದು ನಾವು ನೋಡ್ಲಕ್ಕತ್ತೀವಿ. ಬರೋ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟಗಳಾತ ಕೂಸಿಗೆ ಇವತ್ತು 2 ದಿನಗಳಲ್ಲಿ ಪರಿಹಾರ ಘೋಷಣೆ ಜಿಲ್ಲಾಡಳಿತ DC ಮುಖಾಂತರ ಏನು ನಾವು CMಗೆ ಮನವಿ ಮಾಡಿದ್ದೀವಿ ಅದರ ಮುಖಾಂತರ ಕೂಡ ನೀವು ಘೋಷಣೆ 2 ದಿನದಲ್ಲಿ ಆ ಪರಿಹಾರಕ್ಕೆ ಘೋಷಣೆ ಮಾಡಲೇಬೇಕು. ಮಾಡದೇ ಇದ್ದರೆ ಇನ್ನೂ ಉಗ್ರವಾದ ಹೋರಾಟಗಳನ್ನು ನಾವು ಮಾಡ್ತೀವಿ. ನೀವು ನೋಡಿರ್ಬೇಕು RSS ಅವ್ರಿಗೆ ಎಷ್ಟು ನೀವು ಪರಿಹಾರಗಳು ಕೊಡ್ಲಕತ್ತೀರಿ, ಅವ್ರು ಯಾವ ಸಲಕ್ಕೆ ಹೋರಾಟ ಮಾಡಿಕೆ ಸತ್ತಾರ ಅನ್ನೋದು ಅದನ್ನು ನಿಮಗೆ ಗೊತ್ತದೆ. ಆದರೆ ಅವ್ರ ರೀತಿ ಇದೇ ರೀತಿ ಮುಂದೆ ಹೋಗ್ಲಕತ್ತು ಅಂತಂದ್ರೆ ನಾವಿನ್ನೂ ಭಾಳ ಖಂಡಿಸ್ತೀವಿ ಅಂತ ಹೇಳ್ತೀನಿ ಇವತ್ತಿನ ದಿವಸ. ಹಾಂ,
ಇನ್ಚಾರ್ಜ್ ಮಿನಿಸ್ಟರ್ ಏನು ನಮ್ಮ ಉಸ್ತುವಾರಿ ಅದರ ನಿರಾಣಿ ಅವ್ರು ಹೋಗಿ ಆ ಮನೆಗೆ ಹೋಗಿ ಆ ಹೆಣ್ಮಗಳ ಮನೆಗೆ ಹೋಗಿಸಿ ಪರಿಹಾರ ಘೋಷಣೆ ಮಾಡಬೇಕು. ಅಳನ್ ತಾಲೂಕಿನ ಕೊರಳಿ ಗ್ರಾಮದ ಒಂದು ಬಾಲಕಿ ಮೇಲೆ ಅತ್ಯಾಚಾರವೆಸಗಿ ಏನೊಂದು ಕೊಲೆ ಮಾಡಿರುವಂಥ ಘಟನೆ ಇದು. ಬಹಳ ಒಂದು ಎಲ್ಲ ಸಮಾಜದವರಿಗೆ ಒಂದು ಕಗ್ಗೊಲೆ ಮಾಡಿದಂಥ ಒಂದು ಕೆಟ್ಟ ಒಂದು ಇದೊಂದು ಸಂಸ್ಕಾರ ಕೆಟ್ಟ ಒಂದು ವಿಚಾರ್ಸ್ ಇದು ಒಂದು ಎಲ್ಲ ಸಮಾಜದವ್ರ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಒಂದೇ ಸಮಯದಲ್ಲಿ ಎಲ್ಲ ಸಮಾಜದಲ್ಲೂ ಕೆಟ್ಟ ಪರಿಣಾಮ ಬೀರುತ್ತದೆ. ಅದು ಇದರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ ಇವತ್ತು ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ. ಹಾಗೂ ಏನು ಬಿ ಜೆ ಪಿಯವರು ಯಾವುದೇ ಬಾಲಕಿಯರ ಮೇಲೆ ಹಾಗೂ ಏನು ಒಂದು ಹೆಣ್ಣು ಮಕ್ಕಳ ಮೇಲೆ ರಕ್ಷಣೆ ಕೊಡುವಂಥ ಕೆಲಸ ಸರ್ಕಾರ ಮಾಡ್ತಾ ಇಲ್ಲ. ಬಿ ಜೆ ಪಿ ಸರ್ಕಾರ ಯಾವುದೇ ಬರೇ ಭ್ರಷ್ಟಾಚಾರದಲ್ಲಿ ಮುಂದು ಬಿ ಜೆ ಪಿ ಸರ್ಕಾರ ಯಾವುದೇ ಅಭಿವೃದ್ಧಿ ಇಲ್ಲದಲ್ಲೂ ಮುಂದಿಲ್ಲ. ಯಾವುದು ಬಡವರ ಬಗ್ಗೆನೂ ಕಾಳಜಿ ಇಲ್ಲ, ಯಾವ್ದು ಒಂದು ಕಾರ್ಮಿಕರ ಬಗ್ಗೆ ಕಾಳಜಿ ಇಲ್ಲ. ಏನೇ ಇದ್ದರೂ ಅವರು ಭ್ರಷ್ಟಾಚಾರದಲ್ಲಿ ಮುಂದು. ಇವತ್ತು ರಾಜ್ಯ ಸರ್ಕಾರಕ್ಕೆ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಒಂದು ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡುವಂಥ ಒಂದು ಕೆಲಸ ಮಾಡಬೇಕು ಅವರು ಸರ್ಕಾರ. ಮೊದಲು ಎಲ್ಲ ಕೆಲಸ ಬಿಟ್ಟು ರಾಜ್ಯ ಸರ್ಕಾರ ಹೆಣ್ಣು ಮಕ್ಕಳಿಗೆ ಒಂದು ರಕ್ಷಣೆ ಕೊಡುವಂಥ ಕೆಲಸ ಮೊದಲು ಮಾಡಬೇಕು. ಮಾಡಿದ್ರೆ ಮಾತ್ರ ಒಂದು ಸಮಾಜಕ್ಕೆ ಒಳ್ಳೆಯ ಆಗುವಂಥ ಕೆಲಸ ಮಾಡಿದಂಥ ಸರ್ಕಾರ. ಯಾವುದೂ ಕೆಲಸ ಇಲ್ಲಿ ತನಕ 4 ವರ್ಷಗಳಲ್ಲಿ ಯಾವುದೂ ಕೆಲಸ ಜನಸಾಮಾನ್ಯರ ಬಗ್ಗೆ ಈ ಸರ್ಕಾರ ಯಾವುದೂ ಒಳ್ಳೆಯ ಕೆಲಸ ಮಾಡಿಲ್ಲ. ಈ ಕೆಲಸವಾದರೂ ಮಾತ್ರ ಒಂದು ಅವರ ಒಂದು ಸಾಂತ್ವನ ಅವ್ರ ಮನೆಗೆ ಒಂದು ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಮುರುಗೇಶ್ ನಾರಾಯಣ ಅವರಿಗೆ ಹೋಗಿ ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳಿ ಏನು ಒಂದು ಸುಮಾರು ಒಂದು 25 ಲಕ್ಷ ರೂಪಾಯಿ ಅವರಿಗೆ ಒಂದು ಅನುದಾನ ಹಾಗೂ ಅವರ ಪರಿವಾರದವ್ರಿಗೆ ಒಂದು ನೌಕರಿ ಕೊಡುವಂಥ ಕೆಲಸ ಮಾಡಿದ್ರೆ ಮಾತ್ರ ಈ ಬಿ ಜೆ ಪಿ ಸರ್ಕಾರ ಒಂದು ಬಡವರ ಪರ ಆದಂಥ ಹೇಳ್ಕೊಕ್ಕೊಂದು ಒಂದು ಹೆಮ್ಮೆ ಅನ್ನಿಸ್ತದೆ. ಅದಕ್ಕೆ ಆ ಸರ್ಕಾರ ಕೂಡಲೇ ಅವ್ರ ಮನೆಯವರಿಗೆ ಅವ್ರ ಮನೆತನಕ್ಕೆ ಹೋಗಿ ಆ ಕೆಲಸ ಮಾಡಬೇಕು, ಅವರಿಗೆ ಪರಿಹಾರ ಕೊಡಬೇಕು.